ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಮಾಜಿ ಸಚಿವರು ವಿಧಾನಸಭಾ ಚುನಾವಣೆಯಲ್ಲಿ ಸೋತ್ಬಿಟ್ರು. ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಂದರ್ಭದಲ್ಲಿ ಒಂದಷ್ಟು ವ್ಯತ್ಯಾಸಗಳಾಯಿತು. ಆದರೆ ಮುನ್ಸನ್ನು ಮರೆತಂಥ ವಿಶ್ವನಾಥ್ ಅವರು ಹೆಗಲ ಮೇಲೆ ಹೆಗಲು ಕೈ ಹಾಕ್ಕೊಂಡು ಚುನಾವಣೆಯನ್ನು ಮಾಡ್ತಾವ್ರೆ. ಜೊತೆಗೆ ಪ್ರಧಾನಿ ಮೋದಿಯ ಆಗಮನದೊಂದಿಗೆ ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಮತ್ತಷ್ಟು ಆತ್ಮವಿಶ್ವಾಸದಲ್ಲಿದ್ದಾರೆ. ಹೇಗಿದೆ ಸುಧಾಕರ್ ವರ್ಸಸ್ ರಕ್ಷಾರಾಮಯ್ಯ? ಸುಧಾಕರ್ ವರ್ಸಸ್ ರಕ್ಷಾರಾಮಯ್ಯ ಟಿಕೆಟ್ ಘೋಷಣೆಗೂ ಮುನ್ನ ಸುಧಾಕರ್ ವಿರುದ್ಧವಾಗಿತ್ತು. ಹೌದು, ಎಲ್ಲರೂ ರೋಚ್ ಗೆದ್ದಿದ್ರು. ಬಟ್ ಈಗ ಸುಧಾಕರ್ ರೋಚ್ ಗೆದ್ದವ್ರನ್ನ ಸಮಾಧಾನ ಪಡಿಸಿ ಹೆಗಲ ಮೇಲೆ ಕೈಯ ಕ್ಯಾಂಪೇನ್ ಮಾಡ್ತಾವ್ರೆ. ಅದ್ರಲ್ಲಿ ಕಡೆಯವರೆಗೂ ಕೂಡ ಆಟಾಡಿಸಿದ್ದು ವಿಶ್ವನಾಥ್ ಯಲಹಂಕ, ನಾಲ್ಕು ಬಾರಿ ಶಾಸಕರು, ಪ್ರಬಲ ಶಾಸಕ. ಅವರು ಕೂಡ ಒಟ್ಟಾಗಿ ಬೆಳಗ್ಗೆ ಸೈಕಲ್ ತುಳ್ಕೊಂಡು ಯಲಹಂಕದಲ್ಲಿ ಕ್ಯಾಂಪೇನ್ ಮಾಡ್ಕೊಂಡು ಆರಾಮಾಗವ್ರೆ. ಇವತ್ತು ಮತ್ತೆ ಕ್ಯಾಂಪೇನ್ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿದೆ. ಸೊ ಎಲ್ಲರನ್ನೂ ಸಮಾಧಾನ ಪಡಿಸಿ ಕಾಂಗ್ರೆಸ್ಸಿಗರನ್ನು ಒಳಗೊಳಗೆ ಒಲೈಸಿಕೊಂಡು ಚುನಾವಣೆಯಲ್ಲಿ ಗೆಲ್ತೀನಿ ಅಂತ ಸುಧಾಕರ್ ಬೀಗ್ತಿದ್ದಾರೆ. ರಕ್ಷಾರಾಮಯ್ಯ ಬೆಸ್ಟ್ ಕ್ಯಾಂಡಿಡೇಟ್, ನೋ ಡೌಟ್, ಯಂಗ್ಸ್ಟರ್. ಆದರೆ ರಕ್ಷಾರಾಮಯ್ಯಗಿಂತ ಸುಧಾಕರ್ ಲೆಕ್ಕಾಚಾರಗಳನ್ನ ಬೇರೆ ರೀತಿ ಇಟ್ಕೊಂಡು ಹೋಗ್ತಾರೆ. ಕಾಂಗ್ರೆಸ್ಸಿಗರನ್ನು ಒಲಿಸಿಕೊಂಡು ಒಳಗೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಚುನಾವಣೆ ಮಾಡೋಕೆ ಏನು ಬೇಕು ಅವೆಲ್ಲ ಮಾಡ್ತಾಯಿದ್ದಾರೆ. ಆ್ಯಂಡ್ ಎರಡನೇದು, ರಕ್ಷಾರಾಮಯ್ಯ ಪರವಾಗಿ ಚುನಾವಣೆಯನ್ನು ಪ್ರಬಲವಾಗಿ ಮಾಡ್ತಿರೋದು ಯಾರು? ಕಮಾನ್ ಒನ್ ನೇಮ್. ರಕ್ಷಾರಾಮಯ್ಯ ಪರವಾಗಿ ಯಾರು? ಇವರು ಚಿಕ್ಕಬಳ್ಳಾಪುರ ಶಾಸಕರು ಪ್ರದೀಪ್ ಈಶ್ವರ. ಪ್ರದೀಪ್ ಈಶ್ವರ ನೆಗೆಟಿವ್ ರಕ್ಷಾಗೆ. ಓಕೆ, ಯಾವ ಥರದಲ್ಲಿ? ಪ್ರದೀಪ್ ಈಶ್ವರ ಹೇಳಿಕೆಗಳು, ನಡವಳಿಕೆಗಳು, ಅವ್ರ ಬಗ್ಗೆ ಇರ್ತಕ್ಕಂಥ ಗ್ರೌಂಡ್ ಜನಾಭಿಪ್ರಾಯ, ಅದೇ ನೆಗೆಟಿವ್. ಚಿಕ್ಕಬಳ್ಳಾಪುರ ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರದಲ್ಲೇ ಈ ಬಾರಿ ಚುನಾವಣೆ ಒಂದು ಟಫ್ ಒಂದು ಪಾಯಿಂಟ್ ಇದೆ, ನಿಮ್ಗೆ ಗೊತ್ತಿರಲಿ. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಲೀಡ್ ಬಂದರೆ ರಕ್ಷಾನೇ ಸ್ಟ್ರಾಂಗ್. ಓಕೆ, ಚಿಕ್ಕಬಳ್ಳಾಪುರ ಸುಧಾಕರ್ ಲೀಡ್ ಬಂದರೆ ಪ್ರದೀಪ್ ಈಶ್ವರ್ ವೀಕ್, ಜನ ತಿರಸ್ಕಾರ ಮಾಡಿದ್ದಾರೆ. ಓಕೆ, ಅದು ರಕ್ಷಾ ಚುನಾವಣೆ ಅಲ್ಲ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ, ಲೋಕಸಭಾ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರ ಚಿಕ್ಕಬಳ್ಳಾಪುರದಲ್ಲಿ. ಈ ಸಾರಿ ಬರುವ ಫಲಿತಾಂಶ ಇದೆಯಲ್ಲ, ಅದು ಡಾಕ್ಟರ್ ಸುಧಾಕರ್ ವರ್ಸಸ್ ಪ್ರದೀಪ್ ಈಶ್ವರ್. ಓಕೆ, ನಗರಸಭೆಯ 12-13 ಮಂದಿ ಎಗೇನೆಸ್ಟ್ ಪ್ರದೀಪ್ ಈಶ್ವರ್ ಇದ್ದಾರೆ ಕಾಂಗ್ರೆಸ್ ಅವರು. ಏನೋ ರಕ್ಷಾ ಮುಖಾನೋಡ ಮಾಡ್ತಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರೇ ಒಂದಷ್ಟು ನಾಯಕರು ಇವ್ರ ವಿರುದ್ಧ ವಿರೋಧ ಇದ್ದಾರೆ ಪ್ರದೀಪ್ ಈಶ್ವರ್ಗೆ, ಹಿಂಗೆ ನಡೀತಿದೆ. ಸೊ ಹಾಗಾಗಿ ಪ್ರದೀಪ್ ಈಶ್ವರ್ ರಕ್ಷಾಗೆ ಪ್ಲಸ್ ಅನ್ನೋಕ್ಕಿಂತ ಒಂದಷ್ಟು ಮೈನಸ್ಸೇ. ಓಕೆ, ಸೊ ಹಿಂಗೆ ಅದನ್ನು ಹೊರತುಪಡಿಸಿದ್ರೆ ಚುನಾವಣೆ ಆಗ್ತಾ ಇದೆ, ಅಹಿಂದ ಮತ ಕನ್ಸಲ್ಟೇಟ್ ಆಗ್ತದೆ, ಚುನಾವಣೆ ಆಗ್ತದೆ. ಪ್ರದೀಪ್ ಈಶ್ವರ್ ಶಾಸಕ ಅಲ್ಲಿಗಷ್ಟೇ ಚಿಕ್ಕಬಳ್ಳಾಪುರಕ್ಕೆ. ಗ್ರೌಂಡಲ್ಲಿ ಜನರು ನೆಗೆಟಿವ್ ಮಾತಾಡ್ತಾರೆ ಗೊತ್ತಲ್ಲ, ಬರೀ ಡೈಲಾಗ್ ಹೊಡಿಯೋದು ಇವ್ರದ್ದು ಅವು ಇವು ಅಂತ ಒಂದಷ್ಟಿದೆ, ನಡೀತಾ ಇರಲಿ. ಓಕೆ, ಎಸ್ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಸಂಸದರು ಯಾರಾಗಬೇಕು? ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯನ, ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರ ಕಾಮೆಂಟ್ ಮಾಡಿ, ಹಾಗೆ ಯಾರು ಪ್ರಧಾನಿ ಆಗಬೇಕು? ನರೇಂದ್ರ ಮೋದಿ. ಆಮೇಲೆ ಸುಬ್ಬಾರೆಡ್ಡಿ ಕೂಡ ಟಿಕೆಟ್ ಕೊಡಬಾರ್ದು ಇವ್ರಿಗೆ ಅಂತ ಪತ್ರ ಬರ್ತಿದ್ರು. ಓಕೆ, ಗೌರಿಬಿದನೂರು ಇಂಡಿಪೆಂಡೆಂಟ್ ಎಂಎಲ್ಎ ಪುಟ್ಸಾಮಗೌಡರು. ಪುಟ್ಸಾಮಗೌಡರು ಗೆಲುವಿನಲ್ಲಿ ಪಾತ್ರ ಡಾಕ್ಟರ್ ಸುಧಾಕರ್ ದೊಡ್ಡದಿದೆ. ಓಕೆ, ಪುಟ್ಸಾಮಗೌಡರು ಇಂಡಿಪೆಂಡೆಂಟ್ ಗೆಲುವ ವಿಚಾರದಲ್ಲಿ ಸುಧಾಕರ್ ಪಾತ್ರ ದೊಡ್ಡದಿದೆ, ಇವೆಲ್ಲವೂ ಇದೆ. ಜೊತೆಗೆ ಇದೇ ಪ್ರದೀಪ್ ಈಶ್ವರ್ ಮೂರು ಜನಕ್ಕೂ ಲೆಟರ್ ಕೊಟ್ಟಿದ್ರು ಅಂತ, ರಕ್ಷಾಗೂ ಕೊಟ್ಟಿದ್ರು, ಶಿವಶಂಕರ್ ರೆಡ್ಡಿಗೂ ಕೊಟ್ಟಿದ್ರು, ಮೈಲಿಗೂ ಕೊಟ್ಟಿದ್ರು, ಎಲ್ಲರ ಹತ್ರ ಚೆನ್ನಾಗಿರ್ಬೇಕು ಅಂತ. ಅದ್ಯಾವುದೋ ತೆಲುಗು ಡೈಲಾಗ್ ಬರ್ತಲ್ಲ, ಅಂದರಿಕ್ಕು ಅಂದರಿಕೆ ಮಂಚಿವಾಳು, ಆ ಟೈಪು. ಓಕೆ, ಯಾರು? ಪ್ರದೀಪ್ ಈಶ್ವರ್. ಎಸ್ ವೀಕ್ಷಕರು, ಯಾರು ಪ್ರಧಾನಿ ಆಗ್ಬೇಕು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ. ನರೇಂದ್ರ ಮೋದಿ ಅವರ, ರಾಹುಲ್ ಗಾಂಧಿನ, ಧನ್ಯವಾದಗಳು. ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ. ಯೂಟ್ಯೂಬ್ನಲ್ಲಿ ಕರ್ನಾಟಕ ಟಿವಿ ಅಂತ ಸರ್ಚ್ ಮಾಡಿ, ನಂತರ ನಮ್ಮ ಕರ್ನಾಟಕ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನಿಮಗೆ ಹೋಮ್ ಪೇಜ್ ಬಂದರೆ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಒಂದು ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಹೋಗಿ 28 ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು, ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಅಲ್ಲಿ ನೀವು ಕ್ಲಿಕ್ ಮಾಡ್ಬೋದು, ಅಂದರೆ ವೋಟ್ ಮಾಡ್ಬೋದು. ಇಲ್ಲೇನು ವೋಟಿಂಗ್ ಆಗುತ್ತೆ, ನಾವು ಪ್ರತಿದಿನ ನಾವು ನ್ಯೂಸಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಿರ್ತೀವಿ. ಇದು ಮತದಾನದ ದಿನದವರೆಗೂ ಕೂಡ ಈ ಪೋಲಿಂಗ್ ಓಪನ್ ಇರುತ್ತೆ.